ಪಾಸ್ಪೋರ್ಟ್ನಲ್ಲಿ ನಿಮ್ಮ ಪಾರ್ಟ್ನರ್ ಹೆಸರನ್ನ ಸೇರಿಸಬೇಕಾ? ಹಾಗಾದ್ರೆ ಈ ಸ್ಟೋರಿನ ಮಿಸ್ ಮಾಡದೆ ನೋಡಿ. ಪಾಸ್ಪೋರ್ಟ್ಗೆ ಸಂಬಂಧಪಟ್ಟ ನಿಯಮಗಳಿಗೆ ಒಂದು ಪ್ರಮುಖ ಬದಲಾವಣೆಯಾಗಿದೆ. ಈಗ ಹೊಸ ನಿಯಮವನ್ನ ಜಾರಿಗೆ ತರಲಾಗಿದೆ. ಇನ್ಮುಂದೆ ನಿಮ್ಮ ಪಾಸ್ಪೋರ್ಟ್ಗೆ ನಿಮ್ಮ ಸಂಗಾತಿಯ ಹೆಸರನ್ನ ಸೇರಿಸಬೇಕು ಅಂದ್ರೆ ವಿವಾಹ ಪ್ರಮಾಣ ಪತ್ರ ಅಂದ್ರೆ ಮ್ಯಾರೇಜ್ ಸರ್ಟಿಫಿಕೇಟ್ ಬೇಕಾಗೋದಿಲ್ಲ. ಬದಲಿಗೆ ನೀವು ಹೊಸ ದಾಖಲೆಯನ್ನ ಸಲ್ಲಿಸಬೇಕಾಗತ್ತೆ. ಪಾಸ್ಪೋರ್ಟ್ಗಳಿಗೆ ಸಂಬಂಧಪಟ್ಟಂತೆ ಭಾರತೀಯ ವಿದೇಶಾಂಗ ಸಚಿವಾಲಯ ಅನುಬಂಧ ಜೆ ನಿಯಮಗಳನ್ನ ಜಾರಿಗೆ ತಂದಿದೆ. ಆ ನಿಯಮದ ಪ್ರಕಾರ ಪತಿ ಹಾಗೂ ಪತ್ನಿಯೊಂದಿಗೆ ಇರೋ ಫೋಟೋ ಜೊತೆಗೆ ಅಫಿಡವಿಟ್ ಸಲ್ಲಿಸುವ ಮೂಲಕ ತಮ್ಮ ಹೆಸರುಗಳನ್ನ ಸೇರಿಸಬೇಕಾಗತ್ತೆ. ಆ ಅಫಿಡವಿಟ್ ನಲ್ಲಿ ಪತಿ ಮತ್ತು ಪತ್ನಿ ಇಬ್ಬರ ಸೈನ್ ಕೂಡ ಇಂಪಾರ್ಟೆಂಟ್. ಈ ಹಿಂದೆ ಪಾಸ್ಪೋರ್ಟ್ ನಲ್ಲಿ ಗಂಡ ಅಥವಾ ಹೆಂಡತಿ ಹೆಸರನ್ನ ಸೇರಿಸೋಕೆ ದೊಡ್ಡ ಪ್ರಕ್ರಿಯೆ ಇತ್ತು. ಆ ವೇಳೆ ಫಾರಿನ್ಗೆ ಹೋಗೋಕೆ ಅವರಿಗೆ ಪ್ರಾಬ್ಲಮ್ ಆಗ್ತಾ ಇತ್ತು. ಆದ್ರೆ ಈಗ ಈ ನಿಯಮದಿಂದ ಪ್ರಯಾಣಿಕರಿಗೆ ಅನುಕೂಲ ಆಗೋದು ಗ್ಯಾರಂಟಿ.